ಹಲೋ ಸ್ನೇಹಿತರೆ, ಟಾಕ್ ವಿತ್ ಸೌಮ್ಯ ವಿಲಾಗ್ಸ್ ಇನ್ ಕನ್ನಡಗೆ ಎಲ್ರಿಗೂ ಸ್ವಾಗತ. ವೆಲ್ಕಮ್ ಟು ನನ್ನ ದ ವ್ಲಾಗ್. ಸ್ನೇಹಿತರೆ, ಇವತ್ತು ಅಕ್ಷಯ ತದಿಗೆ. ಸೊ ಪ್ರತಿಯೊಬ್ಬರಿಗೂ, ನನ್ನ ಪ್ರೀತಿಯ ವೀಕ್ಷಕರಿಗೂ ಅಕ್ಷಯ ತದಿಗೆಯ ಹಾರ್ದಿಕ ಶುಭಾಶಯಗಳು. ನನ್ನ ವ್ಲಾಗ್ ಲೇಟಾಗಿ ಬರ್ತಾ ಇದೆ. ಸ್ನೇಹಿತರೆ, ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ಯಾರೆಲ್ಲ ನನ್ನ ಚೆನ್ನಾಗಿ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಬರುತ್ತೆ ಅಂತ ಹೇಳಿದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಟೈಮ್ ಆಗಿದೆ 5:30. ಸ್ನೇಹಿತರೆ, ನೋಡ್ಬೋದು ಈ ರೀತಿ ಹಾಕಿದ್ದೀನಿ ನಾನು ಅವತ್ತಿನ ದಿವಸ ರಂಗೋಲಿ ಸಿಂಪಲ್ ಪೂಜೆ ಮಾಡಿದ್ದೆ. ಸ್ನೇಹಿತರೆ, ಅಕ್ಷಯ ತದಿಗೆ ಅಂದ್ರೇ ನಮ್ಮದು ರಾಘವೇಂದ್ರ ಸ್ವಾಮಿಗೆ ಗಂಧ ಲೇಪನ ಮಾಡಿರೋವಂಥದ್ದು. ಸ್ನೇಹಿತರೆ, ಇದು ನೋಡೋದಾದರೆ ಪೇಂಟಲ್ಲಿ ಇಟ್ಟಿರೋವಂಥದ್ದು, ಮನೆ ಹತ್ರ ಯಾರೂ ಇರೋದಿಲ್ವಲ್ಲ, ಸೊ ಹಾಗಾಗಿ ಅದು ಎಳೆ ರಂಗೋಲಿ ಅಂತ ಹೇಳ್ತಾರೆ ಅದಕ್ಕೆ. ಇದು ಚುಕ್ಕಿ ರಂಗೋಲಿ. ಸ್ನೇಹಿತರೆ, ಆವತ್ತೊಂದು ಪುಲಾವ್ ರೆಸಿಪಿನ ನಾನು ಬ್ರೇಕ್ಫಾಸ್ಟ್ಗಂತ ಫಸ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ತಿನ್ನೋರು ಉಪವಾಸ ಇಲ್ಲದೇ ಇರೋರು ಆವತ್ತಿನ ದಿನ ತಿಂಡಿ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ತೆಂಗಿನಕಾಯಿ ಹಾಲನ್ನ ಉಪಯೋಗಿಸಿ ನಾನು ಮಾಡುವಂಥ ಪಲಾವ್ ರೆಸಿಪಿ. ಈ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ನಾನು ಡೀಟೇಲಾಗೆ ನಾನೇನು ರೆಕಾರ್ಡ್ ಮಾಡಿಲ್ಲ, ನಿಮ್ಮ ಜೊತೆ ಏನು ಶೇರ್ ಮಾಡ್ತಿಲ್ಲ. ನಿಮಗೆ ಆ ರೆಸಿಪಿ ಬೇಕು ಅಂದರೆ ನನ್ನ ಚಾನಲ್ನ ವಿಸಿಟ್ ಮಾಡ್ಬೋದು. ಅಕ್ಷಯ ತದಿಗೆ ಬಗ್ಗೆ ಹೇಳೋದಾದರೆ, ಅಕ್ಷಯ ತದಿಗೆ ಬಹಳ ವಿಶೇಷ. ಅವತ್ತು ಬಸವ ಜಯಂತಿ ಕೂಡ ಇರುತ್ತೆ. ಅವತ್ತು ಯಾವುದೇ ಒಂದು ಒಳ್ಳೆಯ ಕಾರ್ಯಕ್ರಮ, ಅವತ್ತು ಬಹಳ ಒಳ್ಳೆಯ ದಿನ, ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ಬೋದು. ಅಂದರೆ ನಾವು ಏನಾದರೂ ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂದರೆ ಗೃಹಪ್ರವೇಶ ಮಾಡೋದಾಗಲಿ, ಆ ಥರದ್ದು ನೋಡ್ಬೋದು. ಇಷ್ಟು ಹೂವು ನಮ್ಮ ಹಿತ್ತಲಲ್ಲೇ ಬಿಟ್ಟಿರೋವಂಥದ್ದು.
ನಾವು ಗೃಹಪ್ರವೇಶ ಮಾಡೋದಕ್ಕೆ ಬಟ್ಟೆ ತೆಗೆಯೋದಾಗಲಿ, ಜವಳಿ ತೆಗೆಯೋದಾಗಲಿ, ಮದುವೆ ಆಗಲಿ, ಗೃಹಪ್ರವೇಶ ಆಗಲಿ, ಅಥವಾ ಅವತ್ತಿನ ದಿವಸ ಚಿನ್ನ ತೊಗೊಂಡು ಬಂದು ಮನೇಲಿ ಏನೇನು ಪೂಜೆ ಮಾಡಿದ್ರು ಅದು ಅಕ್ಷಯವಾಗುತ್ತೆ, ಅಂದರೆ ದುಪ್ಪಟ್ಟಾಗತ್ತೆ ಅನ್ನೋ ನಂಬಿಕೆ ಸ್ನೇಹಿತರೆ. ಅವತ್ತಿನ ದಿನ ನಾವು ಯಾವ ರೀತಿ ಆಚರಿಸ್ತೀವಿ ಅಂದರೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಗಳಲ್ಲೆಲ್ಲ ಬೃಂದಾವನಕ್ಕೆ ಗಂಧ ತೆಗೆದುಬಿಟ್ಟು, ಈಗ ಬೇಸಿಗೆ ಕಾಲ ಶಾಖ ಇರೋದರಿಂದ ಗಂಧಲೇಪನ ಮಾಡ್ತಾರೆ ಬೃಂದಾವನಕ್ಕೆ. ಹಾಗಾಗಿ ನಮ್ಮನೇಲಿರುವಂಥ ರಾಘವೇಂದ್ರ ಸ್ವಾಮಿ ವಿಗ್ರಹಕ್ಕೂ ನಾವು ಗಂಧನ ತೆಗೆದುಬಿಟ್ಟು ಅದಕ್ಕೆ ಗಂಧಲೇಪನ ಮಾಡ್ತೀವಿ ಸ್ನೇಹಿತರೆ. ಈ ವಿಡಿಯೋ ಕ್ಲಿಪ್ಪಿಂಗ್ಸು ಕೂಡ ನಾವು ಬ್ಯಾಂಗ್ಳೂರಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ನಮ್ಮನೇಲಿ ಅಂತ ಹೇಳಿ ಆ ವಿಡಿಯೋ ಕೂಡ ಇದೆ, ಅದನ್ನು ಕೂಡ ಎಂಡಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ನೋಡ್ಬೋದು ಈ ರೀತಿ ಪೂಜೆ ಮಾಡ್ತಾ ಇದ್ದೀನಿ ಅವತ್ತಿನ ದಿನ. ಇಲ್ಲಿ ಸಿಂಪಲ್ ಪೂಜೆನೇ ನೋಡ್ಬೋದು, ದೀಪ ಹಚ್ಚಿ, ಹೂವು ಹಚ್ಚಿ, ಸ್ನೇಹಿತರೆ. ನಾನು ಮುಂಚೆನೇ ಹೇಳ್ದಂಗೆ ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ನಮ್ಮನೆಯಲ್ಲಿರುವಂತಹ ವಿಗ್ರಹಕ್ಕೆ ಗಂಧನ ತೆಗೆದು ಗಂಧಲೇಪನೆ ಮಾಡಿದ್ದೀವಿ ಸ್ನೇಹಿತರೆ. ಮಂತ್ರಾಲಯದಲ್ಲೂ ಇದೇ ಪ್ರೊಸೀಜರ್ನ ಮಾಡೋದು, ಅದರಲ್ಲಿ ಫೋಟೋ ಕೂಡ ಲಾಸ್ಟಲ್ಲಿ ಹಾಕಿದ್ದೀನಿ, ನೋಡಿ ಎಂಜಾಯ್ ಮಾಡಿ ಸ್ನೇಹಿತರೆ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ಇದರೊಂದಿಗೆ ನಾನು ವಿಡಿಯೋ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ತಿಳಿಸಿ ಸ್ನೇಹಿತರೆ, ಹಾಗೆ ತುಂಬ ಜನಕ್ಕೆ ಶೇರ್ ಮಾಡಿ, ಇದರಿಂದ ಎಲ್ಲರಿಗೂ ಉಪಯೋಗ ಆಗಬಹುದು. ನೋಡ್ಬೋದಲ್ಲ ಈ ರೀತಿ ನಾವು ಅವತ್ತಿನ ದಿವಸ ಪೂಜೆ ಮಾಡಿದ್ವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಥ್ಯಾಂಕ್ ಯು ಆಲ್ ಫಾರ್ ವಾಚಿಂಗ್. ಥ್ಯಾಂಕ್ ಯು.